ಹಾಯ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು ಗಸಗಸೆ ಪಾಯಸನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದು ತುಂಬ ಚೆನ್ನಾಗಿರುತ್ತೆ ಮತ್ತು ಇದನ್ನು ತೊಗೊಂಡ್ರೆ ನಾವು ಇದನ್ನು ಕುಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಯಾರ್ಯಾರಿಗೆ ನಿದ್ದೆ ಬರಲ್ಲ ಅನಿಸುತ್ತೋ ಅಂಥವರು ಗಸಗಸೆ ಪಾಯಸನ ಮಾಡಿಕೊಂಡು ಕುಡಿಬೇಕು. ಚೆನ್ನಾಗಿ ರಾತ್ರಿ ನಿದ್ದೆ ಬರುತ್ತೆ ಮತ್ತು ದೇಹಕ್ಕೆ ತಂಪು ಕೂಡ. ಇದು ತುಂಬ ರುಚಿಯಾಗಿರುತ್ತೆ. ಬನ್ನಿ ಇದು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನಾನೊಂದು ಕಡಾಯಿ ತೊಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನು ರೈಸ್ ಹಾಕ್ತಾಯಿದ್ದೀನಿ. ಹಾಗೆ ಒಂದು 3 ಸ್ಪೂನಷ್ಟು 3ರಿಂದ 4 ಸ್ಪೂನಷ್ಟು ಗಸಗಸೆ ಹಾಕಿದ್ದೀನಿ. ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಒಂದೆರಡು ಬಾದಾಮಿ, 3ರಿಂದ 4 ಕ್ಯಾಶ್ಯೂ ಹಾಕಿದ್ದೀನಿ. ಹಾಕಿ ಅದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ, ಅದು ಫ್ರೈ ಆಗ್ತಿದ್ರೆ ಸ್ಮೆಲ್ ಬರೋ ಥರ ಇರುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಈಗ ಇದನ್ನು ನಾನು ಮಿಕ್ಸರ್ಗೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ರುಬ್ಬಿ ಫೈನ್ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು 2ರಿಂದ 3 ಸ್ಪೂನಷ್ಟು ಕೊಬ್ಬರಿ ಹಾಕಿದ್ದೀನಿ, ಡ್ರೈ ಕೊಬ್ಬರಿ. ಆಮೇಲೆ ಒಂದು ಸ್ವಲ್ಪ ಕಾಯಿ ಹಾಕಿದ್ದೀನಿ, ತುರಿದಿಟ್ಕೊಂಡಿರೋಂತಹ ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಇದನ್ನು ನಾನು ಫಸ್ಟ್ ಹಾಗೆ ನೀರು ಹಾಕ್ತೇನೆ, ಡ್ರೈ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನೊಂದು ಅರ್ಧ ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ನೀವು ನೀರು ಹಾಕ್ದೇ ಫಸ್ಟೇ ಇದ್ರೂ ರುಬ್ಕೋಬೇಕು. ರುಬ್ಕೊಂಡ್ರೆ ಆವಾಗ ಚೆನ್ನಾಗಿ ಪೇಸ್ಟ್ ಥರ ಆಗುತ್ತೆ. ನೀರು ಹಾಕಿ ರುಬ್ಬಿದ್ರೆ ಆ ಗಸಗಸೆ ಚೆನ್ನಾಗಿ ರುಬ್ಬಲ್ಲ. ನೋಡಿ, ಈ ಥರ ಫೈನಾಗಿ ಪೇಸ್ಟ್ ಥರ ಆಗಿದೆ. ಈ ಥರ ರುಬ್ಕೊಂಡ್ರೆ ಸಾಕು. ಈಗ ಇದನ್ನು ನಾನು ಒಂದು ಕಡಾಯಿಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ತೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಕುದಿಲಿಕ್ಕೆ ಬಿಡಿ. ಮತ್ತು ಇದನ್ನು ತಿರ್ಸ್ತಾ ಇರಬೇಕು. ಕೆಳಗಡೆ ತಳದಲ್ಲಿ ಬೇಗ ಹಿಡಿದು ಬಿಡುತ್ತೆ ಇದು. ತಿರ್ಸ್ತಾ ಇರಿ. ಓಕೆ, ಒನ್ಸ್ ಇದು ಬಾಯ್ಲ್ ಆಗೋಕ್ಕೆ ಶುರು ಆದಮೇಲೆ ಚೆನ್ನಾಗಿ ಬಾಯ್ಲ್ ಆಗಲಿ. ಇದು ಚೆನ್ನಾಗಿ ಕುದ್ದು ಇದರಲ್ಲಿರೋ ಹಸಿ ವಾಸನೆ ಹೋದ್ಮೇಲೆ ನೋಡಿ ಬಾಯ್ಲ್ ಆಗ್ತಾ ಇದೆ. ಬಾಯ್ಲ್ ಆಗಿದೆ. ಬಾಯ್ಲ್ ಆಗಿ ಈ ಹಸಿ ಸ್ಮೆಲ್ಲೆಲ್ಲ ಹೊರಟೋಗಿರುತ್ತೆ. ಈಗ ನಾನು ಇದಕ್ಕೆ 1 ಕಪ್ಪಷ್ಟು ಬೆಲ್ಲದ ಪುಡಿ ಹಾಕಿದ್ದೀನಿ. ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲನ ಹಾಕ್ಬೋದು, ಇಲ್ಲಾಂದರೆ ಪುಡಿಯಾದ ಬೆಲ್ಲನೇ ಸಿಗುತ್ತೆ, ಅದನ್ನೇ ನೀವು 1 ಕಪ್ ಹಾಕಬೇಕು. ಆಮೇಲೆ 1 ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ನೋಡಿ, ಅದು ಹಾಕಿದ ತಕ್ಷಣ ಸ್ವಲ್ಪ ಅದು ಏನೋ ಇದೆಲ್ಲ ಬಿಟ್ಕೊಂಡಂಗೆ ಅನಿಸುತ್ತೆ. ಏನೂ ಆಗಲ್ಲ. ಚೆನ್ನಾಗಿ ತಿರ್ಸ್ತಾ ಇರಬೇಕು. ಕಂಟಿನ್ಯೂಸ್ ತಿರ್ಸ್ತಾನೆ ಇರಬೇಕು ಅದನ್ನು ಬೆಲ್ಲ ಹಾಕಿದ್ಮೇಲೆ. ಆವಾಗ ಅದು ಬೆಲ್ಲ ಚೆನ್ನಾಗಿ ಇದ್ರ ಜೊತೆಗೆ ಕಂಬೈನ್ ಆಗುತ್ತೆ. ನೋಡಿ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಹೊಂದ್ಕೊಂಡಿದೆ. ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು. ಇಷ್ಟು ದಪ್ಪ ಇದ್ದರೆ ಸಾಕು. ತುಂಬ ತಿನ್ ಮಾಡಿದ್ರೂ ಚೆನ್ನಾಗಿರಲ್ಲ, ತುಂಬ ದಪ್ಪ ಇದ್ರೂ ಚೆನ್ನಾಗಿರಲ್ಲ. ನೋಡಿ, ಹೀಗಿದೆ. ಟರ್ನ್ ಆಫ್ ಮಾಡಿದ್ದೀನಿ ಸ್ಟವ್ನ. ರೆಡಿಯಾಗಿದೆ. ಈಗ ಇದಕ್ಕೆ 1 ಸ್ಪೂನಷ್ಟು ಗೀ ಹಾಕಿದ್ದೀನಿ. 1 ಸ್ಪೂನು ಅಥವಾ ಒಂದು ಸ್ವಲ್ಪ ಜಾಸ್ತಿ, ನಿಮ್ಗೆ ಎಷ್ಟು ಬೇಕೋ ಹಾಕ್ಕೋಬೋದು. ತುಪ್ಪ ಹಾಕಿದ್ದೀನಿ. ಈಗ ಇದಕ್ಕೆ ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕೋ ನಿಮ್ಮ ಇಷ್ಟ ಇರೋವಂಥದ್ದು ಎಲ್ಲದೂ ಹಾಕ್ಕೋಬೋದು. ನಾನು ಕ್ಯಾಶ್ಯೂ, ಬಾದಾಮು ಮತ್ತು ಪಿಸ್ತಾನ ಹಾಕಿದ್ದೀನಿ. ಈಗ ನಾನು ಅದನ್ನು ಇದಕ್ಕೆ ಸೇರಿಸ್ತೀನಿ. ಸೇರಿಸಿ ಸ್ವಲ್ಪ ಹೊತ್ತು ತಿರ್ಸಿ ಚೆನ್ನಾಗಿ ತಿರ್ಸಿ ಇದನ್ನು ಮಿಕ್ಸ್ ಆಗಲಿ. ಅದು ತುಪ್ಪ ಎಲ್ಲ ಕ್ಲೀನಾಗಿದ್ದಕ್ಕೆ ನೋಡಿ ಆಗಿದೆ. ಈಗ
ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೋಣ. ಗಸಗಸೆ ಪಾಯಸ ರೆಡಿಯಾಗಿದೆ. ಇದನ್ನು ಹಬ್ಬಗಳಲ್ಲೂ ಮಾಡ್ತಾರೆ, ಇಲ್ಲ ಬೇಕು ಅಂದಾಗ ಕುಡಿಯೋಕ್ಕಂತ ಮಾಡ್ಕೋತಾರೆ. ಕೆಲವರು ನಿದ್ದೆ ಬರ್ತಿದ್ದವರು ಸಾಮಾನ್ಯವಾಗಿ ಇದನ್ನು ಗಸಗಸೆ ಪಾಯಸನ ಮಾಡಿಕೊಂಡು ಕುಡಿತಾರೆ. ಚೆನ್ನಾಗಿ ನಿದ್ದೆ ಬರುತ್ತೆ. ಇದು ದೇಹಕ್ಕೆ ತಂಪು ಕೂಡ. ತುಂಬ ಹೀಟ್ ಆಗಿದೆ, ಬಾಯೆಲ್ಲ ಹುಣ್ಣಾಗ್ತೆ ಅನ್ನೋರು ಇದನ್ನು ಮಾಡಿಕೊಂಡು ಕುಡೀರಿ. ಬಾಡಿ ತುಂಬ ಕೂಲಾಗತ್ತೆ, ತುಂಬಾ ಹೆಲ್ತಿಗೆ ಒಳ್ಳೆಯದು. ನೋಡಿ, ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ. ನಿಮಗೆ ಹೇಗೆ ಬಂದಿದೆ ನೀವು ಮಾಡಿದ್ದು ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ. ನೋಡಿ ಎಷ್ಟು ಕನ್ಸಿಸ್ಟೆನ್ಸಿ, ತುಂಬ ರುಚಿಯಾಗಿರುತ್ತೆ. ಬೆಲ್ಲ ಹಾಕಿರೋದ್ರಿಂದ, ತುಪ್ಪದ ಜೊತೆಗೆ ಬೆಲ್ಲ ಮಿಕ್ಸ್ ಆಗಿರೋದ್ರಿಂದ ಅದೊಂಥರ ತುಂಬ ಟೇಸ್ಟಾಗಿ ಬಂದಿರುತ್ತೆ. ಇದನ್ನು ನೀವು ಟ್ರೈ ಮಾಡಿ. ಈ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.